ನನ್ನನ್ ಬಿಟ್ಟು ಹೋಗ್ತೀಯ ಪ್ರಶು? ಏನ್ ಪ್ರಶು, ನೀನ್ ಹಿಂಗ್ ಮಾಡ್ಬೋದಾ? ಹೇ ಗಾಯ್ಸ್, ವೆಲ್ಕಮ್ ಟು ಮೈ ನ್ಯೂ ವ್ಲಾಗ್. ಇವಾಗ ಮಧ್ಯಾಹ್ನ ಒಂದೂವರೆ ಊಟ ಟೈಮ್ ಆಗ್ತಾ ಇದೆ. ಮೇಘ ಅಡುಗೆ ಪ್ರಿಪೇರ್ ಮಾಡ್ತಾ ಇದ್ದಾಳೆ, ನಾನು ಸ್ವಲ್ಪ ಆಫೀಸ್ ಕೆಲಸ ಆಯ್ತು, ಆಫೀಸ್ ಕೆಲಸ ಮಾಡ್ಕೋತಾ ಇದ್ದೀನಿ. ಹಾಗೇನೆ ಅವಳಿಗೂ ಇವಾಗ ಲಂಚ್ ಅವರು, ಸೊ ಪ್ರಿಪೇರ್ ಮಾಡ್ಕೊಂಡು ಹಾಗೆ ಒಟ್ಟಿಗೆ ಊಟ ಮಾಡ್ತಾ ಇದೀವಿ. ಇವತ್ತು ನಾವು ಮಾಡ್ಕೋತಾ ಇದ್ದೀವಿ. ಏನೇನು ಇವತ್ತು? ಇವತ್ತು ಮೇಥಿ ಚಪಾತಿ, ಆಮೇಲೆ ಅಮೃತ್ಸರಿ ಕರಿ. ಮೇಥಿ ಚಪಾತಿ ಮತ್ತೆ ಅಮೃತ್ಸರಿ ಕರಿ ಅಂತೆ. ಪನ್ನೀರ್ ಗಿನೀರ್ ಹಾಕಿದ್ಯಾ ತಾನೆ? ಗುಡ್, ಓಕೆ. ಸೊ ಸೂಪರ್ ಆಗಿದೆ ಡಿಶ್. ಅದ್ರ ಜೊತೆಗೆ ಇನ್ನ ಇಂಪಾರ್ಟೆಂಟ್ ಏನು ಅಂದ್ರೆ, ನಮ್ಮಿಬ್ರು ಸ್ಕೆಡ್ಯೂಲ್ ಸ್ವಲ್ಪ ಫ್ಲೆಕ್ಸಿಬಲ್ ಇತ್ತು, ಇವತ್ತು ಸಂಜೆ ಮೀಟಿಂಗ್ ಇರೋ ಚಾನ್ಸಸ್ ಇತ್ತು. ಸೊ ಅದಕ್ಕೆ ನಾವಿಬ್ರು ಇನ್ನ KGF ಗೆ ಬುಕ್ ಮಾಡಿರ್ಲಿಲ್ಲ. ಸೊ ಇಬ್ರದ್ದು ಈಗ ಸ್ಕೆಡ್ಯೂಲ್ ಕನ್ಫರ್ಮ್ ಆಗಿದೆ. KGF ಚಾಪ್ಟರ್ 2 ಪ್ರೀಮಿಯರ್ ಬುಕ್ ಮಾಡ್ತಾ ಇದೀವಿ, ಸಂಜೆ 7:00. ನಾವು ಲಾಸ್ಟ್ ಟೈಮ್ ಹೇಳಿದ್ವಲ್ಲ, ನೆಕ್ಸ್ಟ್ ಮೂವಿನೇ KGF ಚಾಪ್ಟರ್ 2 ಅಂತ. ಸೊ ಇವತ್ತ ದಿನ ಈಗ ಒಂದ್ ಶೋ ಇದೆ. ಇಲ್ಲಿದೆ, ಪರವಾಗಿಲ್ಲ. 7:30 ಯಾವ್ದು ಪ್ರಿಫರ್ ಮಾಡ್ತೀಯಾ ನೀನೇ ಹೇಳು. 7:30 ಅಲ್ಲ, 7:15 ಒಂದು, 7:00 ಒಂದು. ಇಲ್ಲ, ಇದು 7:00 13 ಸೀಟ್ಸ್ ಇದೆ, ತುಂಬ ಹತ್ರ ಆಗ್ಬಿಡುತ್ತೆ. ಬೇಗ ಬೇಗ ಬುಕ್ ಆಗ್ತದೆ. ನೋಡು ಹೆಂಗ್ ಫುಲ್ ಆಗ್ತಾ ಇದೆ. ಟಕ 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 ಈ ಕಡೆ ತಗೊಂಡ್ಬಿಡು. 2 ಇದಾ? ಅದಲ್ಲ, ಇತ್ತವಳ ಸ್ವಲ್ಪ ಹಿಂದಕ್ಕೆ ಇರತ್ತಲ್ವಾ. ಬೆಸ್ಟ್ ಇದು ನೋಡಿದ್ದು, ಇವ 2 ತಗೊಂಡಿನಿ. ಸ್ಕ್ರೀನು, ಸ್ಕ್ರೀನ್ ಇಲ್ಲಿದೆ ಆಯ್ತಾ. ರಿಚ್ಮಂಡ್ ಸಂಜೆ 7:15 ಡೇಟ್ ನೋಡ್ಕೊಂಬಿಡು. 13 ಇವತ್ತೆ. ರೆಡಿನಾ? ಎಕ್ಸೈಟೆಡ್ ಆಗಿದ್ಯಾ? ನಾನ್ ಎಕ್ಸೈಟೆಡ್ ಅಪ್ಪ, ಎಷ್ಟು ವರ್ಷದಿಂದ ಕಾಯ್ತಿತ್ತು KGF 2. ಮಾಡು, ಅವರು ಬ್ಲಾಕ್ ಆಗಿ ಹೋಗ್ಬಿಡತ್ತ, ಇಲ್ಲ ಅಂದ್ರೆ ತುಂಬಾ ಜನ ಬುಕ್ ಮಾಡ್ತಿರ್ತಾರಲ್ಲ. ನೀನು ಎಕ್ಸೈಟೆಡ್? ನನ್ನಂಗೆ ಕೇಳಲೇಬೇಡ. ಹೋದ್ಸತಿ ಇಂಡಿಯಾ ನೋಡಿದ್ವಲ್ವಾ, ಎಷ್ಟು ಎಕ್ಸೈಟೆಡ್ ಅಂದ್ರೆ. ಇವತ್ತು ನೀನು ಬರಲಿಲ್ಲ ಅಂದ್ರೆ ನಾನು ಹೋಗಿ ಬರ್ತಿದ್ದೆ. ನಾನು ಯಾಕೆ ಬರ್ದಲ್ಲೇ ಇರ್ತೀನಿ? ಏನೋ ನೀನು ಕೆಲಸ ಗುರು, ನಾನು ಬರೋಕ್ಕಾಗಲ್ಲ ಅಂತಂದಿದ್ರೆ, ಬಿಸಿ ಇದ್ದೀನಿ ಅಂತಂದಿದ್ರು, ನಾಳೆ ಹೋಗೋಣ ಅಂದಿದ್ರು. ನನ್ನನ್ನು ಬಿಟ್ಟು ಹೋಗ್ತೀಯ ಪ್ರಶು? ಏನ್ ಪ್ರಶು, ನೀನು ಹಿಂಗೆ ಮಾಡ್ಬೋದಾ ನನ್ನ ಬಿಟ್ಟು? ಆಯ್ತಲ್ಲ, KGF ಪ್ರೀಮಿಯರ್ ಡನ್. ಯೆಸ್, KGF ಪ್ರೀಮಿಯರ್ ಟಿಕೆಟ್ಸ್ ಬುಕ್ ಆಯ್ತು. ಸೊ ಎಕ್ಸೈಟೆಡ್. ಪ್ರಿಂಟ್ ಕೊಡ್ಲಾ? ಏಳು 30. ಸೊ ಗೊತ್ತಲ್ಲ, ಬೇಗ ಹೋಗ್ಬೇಕು, ಅದು ಕಿಯೋಸ್ಕ್ ಅಲ್ಲಿ ತಗೋಬೇಕು. ಲಾಸ್ಟ್ ಟೈಮ್ ಜೇಮ್ಸ್ ಅಲ್ಲಿ ಹಂಗೆ ಆಗೋಯ್ತು, ನಮ್ಗೆ ಲೇಟ್ ಆಗೋಯ್ತು. ಸೊ ಇವತ್ತು ಹಂಗೆ ಮಾಡ್ಕೊಳಂಗಿಲ್ಲ. 7:00 ಇದೆ, ಲೈಕ್ ನಾವು 6:30 ಅಲ್ಲಿ ಇರಬೇಕು. 6 ಹೊರಟ್ಬಿಡೋಣ, 6:30 ಬೇಕು. ಬೇಗ ಹೊರಡೋಣ. ಐ ಆಮ್ ಸೋ ಎಕ್ಸೈಟೆಡ್. ಹೋದ ಸತಿ ಇಂಡಿಯಾ ಅಲ್ಲಿ ನೋಡಿತ್ತು KGF ಚಾಪ್ಟರ್ 1, ಇಂಡಿಯಾದಾಗ ವೆಕೇಶನ್ ಹೋದಾಗ ನೋಡಿದ್ವಿ. ಈ ಸಲ KGF ಚಾಪ್ಟರ್ 2 ಕೆನಡಾ. ಯೆಸ್, ಡನ್. ಈ ಕಡೆ ಮೇಥಿ ಚಪಾತಿ ರೆಡಿ ಆಗ್ತಾ ಇದೆ, ಈ ಕಡೆ ಅಮೃತ್ಸರಿ ಪನ್ನೀರ್ ಟೀಕ್. ಆಹಾ, ಪನ್ನೀರ್ ನೋಡಿದ್ರೆ ಹಿಂಗೆ ಬಾಯಲ್ಲಿ ನೀರು ಬರ್ತಾ ಇದೆ, ಸೂಪರ್ ಆಗಿ ಕಾಣಿಸ್ತಾ ಇದೆ ಮೇಘ. ಸೊ 2 ತಿನ್ಬಿಟ್ಟು KGF ಹೋದ್ರೆ ಡಿಡ್ಲಿ ಕಾಂಬಿನೇಷನ್. ಆಫೀಸ್ ಎಲ್ಲ ಮುಗಿಸ್ಕೊಂಡು ಪಟ ಪಟ ಅಂತ ರೆಡಿ ಆಗ್ಬಿಟ್ಟು ಈಗ ಹೊರಟಿದ್ದೀವಿ.
ಎಲ್ಲ ಆಫೀಸ್ ಬಿಡೋ ಟೈಮ್ ಅಲ್ವಾ, ಕೆಲವ್ರಿಗೆ ಆಫೀಸ್ ಶುರು ಆಗಿರೋದ್ರಿಂದ ಅಂದ್ರೆ ನಾನ್ ಐಟಿಸ್ಗೆ ಸಿಕ್ಕಾಪಟ್ಟೆ ಟ್ರಾಫಿಕ್ ಅಪ್ಪ. ನಿಜವಾಗ್ಲು ಅರ್ಧ ಗಂಟೆ ಹೋಗೋ ದಾರಿಗೆ ಒಂದು ಗಂಟೆ ತೋರಿಸ್ತಾ ಇದೆ. ಏಳು ಕಾಲ್ಗಿರೋ ಶೋ ಬೇಗ ಈಗ 6:10 ಹೋಪ್ಫುಲ್ಲಿ ಟ್ರಾಫಿಕ್ ಜಾಸ್ತಿ ಇದೆ, ಹೋಪ್ಫುಲ್ಲಿ ಬೇಗ ರೀಚ್ ಆಗ್ತೀವಿ ಅಂತ. ನೋಡಿ ಹೆಂಗಿದೆ ಟ್ರಾಫಿಕ್, ಹೊರ ದೇಶದಲ್ಲೂ ಸಿಕ್ಕಾಪಟ್ಟೆ ಟ್ರಾಫಿಕ್ಕೇ ಇದೆ. ಥಿಯೇಟರ್ ವೆನ್ಯೂಗಂತೂ ರೀಚ್ ಆಗಿದ್ದೀವಿ ಇಬ್ರು, ಅದು ಸಿಕ್ಕಾಪಟ್ಟೆ ಕ್ರೌಡ್ ಇದೆ. ಕನ್ನಡ ತೆಲುಗು ಎಲ್ಲ ಇದೇ ಥಿಯೇಟರ್ಗೆ ಹಾಕಿದ್ದಾರೆ. ಆಲ್ಮೋಸ್ಟ್ 4-5 ಶೋ ಒಟ್ಟಿಗೆ ಇದೆ, 7:30 ಒಳಗಡೆನೆ. ಸೊ ಸಿಕ್ಕಾಪಟ್ಟೆ ಜನ ಇದ್ದಾರೆ. ಮಳೆ ಇದ್ರೂ ಏನು ಲೆಕ್ಕದಲ್ಲೇ ಹೋಗ್ತಾ ಇದೀವಿ. ಕನ್ನಡ ಫಿಲ್ಮಿಗೆ ನಮ್ಮ ಥರ ಸಾವಿರಾರು ಜನ ಬರ್ತಾ ಇದ್ದಾರೆ. ಈಗ ಟಿಕೆಟ್ಸ್ ಕಲೆಕ್ಟ್ ಮಾಡ್ಕೋಬೇಕು, QR ಕೋಡ್ನ ಝೂಮ್ ಮಾಡಬೇಕು. ಕಂಪ್ಲೀಟ್ ಥಿಯೇಟರ್ನ ಯಾವ ಲೆವೆಲಿಗೆ ಡೆಕೋರೇಷನ್ ಮಾಡ್ತಿದ್ದಾರೆ ಅಂದರೆ ನಾವು ಎಲ್ಲಿದ್ದೀವಿ, ಇಂಡ್ಯಾದಲ್ಲಿದ್ದೀವ ಕೆನಡಾದಲ್ಲಿದ್ದೀವ ಅಂತಲೇ ಕನ್ಫ್ಯೂಸ್ ಆಗಬೇಕು. ಆ ಲೆವೆಲಿಗೆ ಡೆಕೋರೇಷನ್ ಮಾಡ್ತಿದ್ದಾರೆ. ಕೇಕ್ ಸೆಲೆಬ್ರೇಷನ್ ನಡೀತಾ ಇದೆ, ಕೇಕ್ ಕಟಿಂಗ್ ನಡೀತಾ ಇದೆ. ಇಂಡ್ಯಾದಲ್ಲಿನು ಎಷ್ಟು ಸೆಲೆಬ್ರೇಟ್ ಮಾಡ್ತಾರೋ ಅಷ್ಟೇ ಸೆಲೆಬ್ರೇಷನ್ ಕೆನಡಾದಲ್ಲಿ ಕೂಡ ಆಗ್ತಾ ಇದೆ. ಕೇಕ್ ಎಲ್ಲ ತರಿಸಿ ತುಂಬ ಹೈ ಲೆವೆಲ್ ಆಗಿ ಸೆಲೆಬ್ರೇಷನ್ ನಡೀತಾ ಇತ್ತು ಯಾರ್ಕ್ ಸಿನಿಮಾಸಲ್ಲಿ KGF ಚಾಪ್ಟರ್ 2ಗೆ. ಈ ತರ ಒಂದು ಮೂವಿ ಬಂದ್ರೆ ಸಾಕು, ಎಲ್ಲಾ ಕನ್ನಡಿಗರನ್ನು ಹೊರದೇಶದಲ್ಲಿ ಒಟ್ಟಿಗೆ ಸೇರಿಸುತ್ತೆ. ಕೇಕ್ ಸಿಕ್ತಾ? ಎಕ್ಸೈಟೆಡ್ ಆಗಿದ್ಯಾ? ಯಾವುದು ನಡಿ ಫಿಲಮ್ ಮುಗಿಸ್ಕೊಂಬಂದಾಗ ರಾತ್ರಿ 12 ಆಗಿತ್ತು. ಸೊ ಊಟ ಮಾಡ್ಬಿಟ್ಟು ಮಲ್ಕೊಂಡ್ವಿ. ಈಗ ಬೆಳಗ್ಗೆ 7 ಆಗಿದೆ. ಏನಂದ್ರೆ ಫಿಲಮ್ ಮಾತ್ರ ಮಾಸ್ಟರ್ ಪೀಸು, ಯಾವುದು ಇಲ್ಲ, ಕನ್ನಡ ಇಂಡಸ್ಟ್ರಿನ ಒಂದು ಲೆವೆಲ್ಗೆ ಹೋಗಿದೆ. ಸೊ ಯಾರನ್ನು ಥಿಯೇಟರ್ ಅಲ್ಲಿ ಮಿಸ್ ಮಾಡ್ದಲೆ ನೋಡಿ, ಯಾವುದೇ ತರದ ಸ್ಪಾಯ್ಲರ್ಸ್ ಇಲ್ಲ. ಸೊ ಗೈಸ್, ಈ ವ್ಲಾಗ್ ಇಲ್ಲಿಗೆ ಎಂಡ್ ಆಗ್ತದೆ. ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿದ್ರೆ ಲೈಕ್ ಮಾಡಿ. ನಾವಿಬ್ರು ನಿಮ್ನ ನೆಕ್ಸ್ಟ್ ವ್ಲಾಗ್ ಅಲ್ಲಿ ಮೀಟ್ ಮಾಡ್ತೀವಿ. ನೀವೆಲ್ಲ ಹೋಗಕ್ ಮುಂಚೆ ಖುಷಿಯಾಗಿ ಬಿಂದಾಸಾಗಿ ಎಂಜಾಯ್ ಮಾಡ್ತೀರಿ, ಹಾಗೆ KGF ಚಾಪ್ಟರ್ 2 ನ ಥಿಯೇಟರ್ ನೋಡಿ ಎಂಜಾಯ್ ಮಾಡಿ. ಸಿ ಆಲ್ ಇನ್ ದ ನೆಕ್ಸ್ಟ್ ವ್ಲಾಗ್.